हलो हाय फ्रेंड्स अवर यू वेलकम टू श्रुति आइडियास चैनल फ्रेंड्स नानु ಕರ್ಜಿಕಾಯಿ ಯಾವ ರೀತಿ ಮಾಡೋದಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ನೋಡಿ, ಒಣಕೊಬ್ಬರಿನ ನಾನು ಈ ರೀತಿ ನೀಟಾಗಿ ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ದೀನಿ. ಹಾಗೆ ನೀವು ತುರಿದ್ಬಿಟ್ಟು ಇಡುವುದಾದರೆ ಇಡೀ ಶೇಂಗಾ ಬೀಜನ ಫ್ರೈ ಮಾಡಿ ಸಿಪ್ಪೆ ತೆಗೆದು ಇಟ್ಟಿದ್ದೀನಿ. ಮತ್ತು ನೋಡಿ ಶೇಂಗಾ ಕಡಲೆ ಮತ್ತು ಸ್ವಲ್ಪ ಬೆಲ್ಲ ನಾನು ಎಲ್ಲದನ್ನು ಸಮ ಪ್ರಮಾಣದಲ್ಲೇ ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್. ಶೇಂಗಾ ಕಡಲೆ ಮತ್ತು ಕೊಬ್ಬರಿ ಬೆಲ್ಲ ನಾಲ್ಕು ಕೂಡ ತೆಗೆದುಕೊಂಡಿದ್ದೀನಿ. ನಿಮಗೆ ಸ್ವೀಟ್ ಇನ್ನು ಜಾಸ್ತಿ ಬೇಕಂದರೆ ಜಾಸ್ತಿ ತೊಗೋಬೋದು. ಕಡಲೆನ ಫಸ್ಟಿಗೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ನಾನು ಗ್ರೈಂಡ್ ಮಾಡ್ಕೊತಿದ್ದೀನಿ. ನೋಡಿ ಈ ಥರ ಮೀಡಿಯಮ್ಮಾಗಿ ತರತರಿನಿರಬಾರ್ದು, ಇತ್ತಲಾಗಿ ಪೂರ್ತಿಯಾಗಿ ಹಿಟ್ಟು ಕೂಡ ಆಗಬಾರ್ದು, ಆ ಥರ ಇದ್ದರೆ ಸಾಕು ಕರ್ಜಿಕಾಯಿಗೆ. ನೋಡಿ ಅದನ್ನು ಒಂದು ನಾನು ಒಂದು ಬೌಲಿಗೆ ಅಥವಾ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈಗ ಶೇಂಗಾನ ಹಾಕಿ ಅದನ್ನು ಕೂಡ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಅದು ಕೂಡ ಆ ಥರನೇ ತೀರಾ ನುಣ್ಣಗೂ ಆಗಬಾರ್ದು, ತೀರಾ ತರತರಿಯಾಗಿರಬಾರ್ದು ಕರ್ಜಿಕಾಯಿಗೆ, ಈ ಥರ ಇರಬೇಕು. ಆಗ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಎಲ್ಲದನ್ನು ಕೂಡ ಸಮ ಪ್ರಮಾಣದಲ್ಲೇ ತೆಗೆದುಕೋಬೇಕು. ಆಗ ಎಷ್ಟು ಬೇಕಾದರೂ ನೀವು ಮಾಡ್ಕೋಬೋದು, ಎಷ್ಟು ಬೇಕಾದರೂ ನೀವು ಮಾಡ್ಕೊಳ್ಳಿ. ನೋಡಿ ಬೆಲ್ಲ ನಾನು ಈ ಥರ ಹಾಕಿದ್ದೀನಿ, ಅದರಲ್ಲಿ ಕಡಲೆ ಜೊತೆ ಮಿಕ್ಸ್ ಮಾಡಿಬಿಡ್ತೀನಿ. ಈಗ ಎಲ್ಲದನ್ನು ಕೂಡ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿದರೆ ಅದು ಕರೆಕ್ಟಾಗಿಬಿಡುತ್ತೆ, ಇಲ್ಲಾಂದರೆ ನೀವು ಇದ್ರ ಕಡಲೆ ಜೊತೆ ಕೂಡ ಹಾಕ್ಬೋದು ಮಿಕ್ಸಿಗೆ. ನೋಡಿ ಈ ಥರ ಆಗಿದೆ, ಮಿಕ್ಸ್ ಮಾಡ್ಕೊಳ್ಳಿ ಕೈಯಿಂದ, ಚೆನ್ನಾಗಿ ಬರುತ್ತೆ. ನೀವು ಕುಟ್ಟುಬಿಟ್ಟು ಹಾಕೋದಾದರೆ ಹಾಕ್ಕೊಳ್ಳಿ, ಬೇಕಾದರೆ ನೀವು ಸಕ್ಕರೆ ಕೂಡ ಆ್ಯಡ್ ಮಾಡ್ಕೋಬೋದು. ಈಗ ನೋಡಿ ನಾನು ಒಣಕೊಬ್ಬರಿನ ಹಾಕ್ತಾಯಿದ್ದೀನಿ. ಹಸಿ ಕೊಬ್ಬರಿ ಇದ್ರೂ ಓಕೆ, ಸ್ವಲ್ಪ ಫ್ರೈ ಮಾಡಿಬಿಟ್ಟು ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಬರೀ ಕೊಬ್ಬರಿಯಿಂದನೇ ಕರ್ಜಿಕಾಯಿನ ಮಾಡ್ಬೋದು ಫ್ರೆಂಡ್ಸ್. ಆ ವಿಡಿಯೋ ನೀವು ನೋಡಬೇಕಂತೇಳಿದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ನೋಡಿ ಬರೀ ಕೊಬ್ಬರಿ ಮತ್ತು ಬೆಲ್ಲದಿಂದ ಮಾತ್ರ, ಹಸಿ ಕೊಬ್ಬರಿಯಿಂದನೂ ಕೂಡ ನೀವು ಮಾಡ್ಬೋದು, ಒಣ ಕೊಬ್ಬರಿಯಿಂದನೂ ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಒಂದು ಮಂತ್ವರೆಗೂ ನೀವು ಅದನ್ನು ಸ್ಟೋರ್ ಮಾಡಿಡ್ಬೋದು. ನೋಡಿ ಈಗ ನಾನು ಹಿಟ್ಟು ಕಲಿಸ್ತಾ ಇದ್ದೀನಿ, ಮೈದಾ ಹಿಟ್ಟು. ನಾನು ಯಾವುದೇ ರೀತಿಯ ಸೋಡಾ ಹಾಕ್ತಾಯಿಲ್ಲ, ಕಲರ್ ಹಾಕ್ತಾಯಿಲ್ಲ. ನಿಮಗೆ ಸೋಡಾ ಬೇಕಂದರೆ ಸೋಡಾ ಆ್ಯಡ್ ಮಾಡ್ಕೊಳ್ಳಿ, ಕಲರ್ ಬೇಕಂತ ಹೇಳಿದರೆ ಕಲರ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ನಾನು ಯಾವುದನ್ನು ಕೂಡ ಇಲ್ಲಿ ಹಾಕ್ತಾಯಿಲ್ಲ. ಸೊ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಥರ ಕಲಿಸ್ತಾ ಇದ್ದೀನಿ, ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ಹಿಟ್ಟಿನ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ, ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಇದನ್ನು ಒಂದು 10 ಮಿನಿಟ್ಸು ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ಅವಾಗ ನೀಟಾಗಿ ಸಟ್ಟಾಗಿರುತ್ತೆ ಈ ಹಿಟ್ಟು. ನೋಡಿ ಎಷ್ಟು ಮೃದುವಾಗಿದೆ ಅಂತೇಳಿ ನೋಡಿ. ಈಗ ಸ್ವಲ್ಪ ತೆಗೆದುಕೊಂಡು ಗೋಲಿ ಗಾತ್ರಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಉಂಡೆನ ಮಾಡ್ಕೊಳ್ಳಿ. ಮಾಡಿಕೊಂಡು ಎಲೆ ಉದ್ದದ್ದು ಗೊತ್ತಿರುತ್ತಲ್ಲ ಚಪಾತಿ ಉದ್ದದ್ದು, ನಿಮಗೆ ಮಾಮೂಲಿ ಕರ್ಜಿಕಾಯಿ ಮೇಕರಲ್ಲಿ ಮಾಡೋದಾದರೆ ದುಂಡುಗೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಉದ್ದನೂ ಮಾಡಿಕೊಡ್ರಿ. ನಮ್ಮ ಕಡೆ ಎಲ್ಲ ಜಾಸ್ತಿ ನಾವು ಕರ್ಜಿಕಾಯಿ ಅಂದರೆ ಇಷ್ಟಿಷ್ಟು ಉದ್ದನೇ ಮಾಡೋದು. ಹೇಳಬೇಕಂದ್ರೆ ಒಂದು ಅಡಿಯಷ್ಟು ಉದ್ದನೂ ಇರುತ್ತೆ. ಆ ಥರನೂ ಮಾಡ್ತಿದ್ವಿ ಫಸ್ಟಿಗೆ ನಾವು, ಈಗ ಸ್ವಲ್ಪ ಮೀಡಿಯಮ್ಮಾಗಿ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿ ಇಷ್ಟು ಮಾಡ್ತಾ ಇದ್ದೀವಿ ಮೀಡಿಯಮ್ಮು. ಇಷ್ಟು ಎಲೆಯನ್ನು ಉದ್ಕೊಳ್ತಾ ಇದ್ದೀವಿ. ಉದ್ಕೊಂಡು ಈ ಥರ ಒಂದು ಸ್ಟಿಕ್ ಅಥವಾ ನೀವು ಸ್ಟಿಕ್ ಅಥವಾ ಬಡ್ಸಲ್ಲಿ ನೀವು ಈ ಥರ ನೀರನ್ನ ಹಚ್ಕೋಬೋದು. ಯಾಕಂತ ಹೇಳಿದರೆ ಎಣ್ಣೆಯಲ್ಲಿ ಕರಿಬೇಕಾದ್ರೆ ಬಿಡಬಾರ್ದು ಅಂತ ಹೇಳಿಬಿಟ್ಟು ಇದು ಎಣ್ಣೆ ಎಲ್ಲ ಸೇರಿಕೊಂಡು ಚೆನ್ನಾಗಾಗೋದಿಲ್ಲ ಕರ್ಜಿಕಾಯಿ. ಹಾಗಾಗಿ ಹಾಕೋದು, ನೀರೆಲ್ಲ ಹಚ್ಚೋದು. ಸುತ್ತ ನೀವು ಬೇಕಂತ ಹೇಳಿದರೆ ಒಂದು ಬಟ್ಟೆನೂ ಕೂಡ ಹಾಕಿ ಬಟ್ಟೆ ನೆನೆಸಿ ಅದ್ರ ಮೇಲೆ ಇದನ್ನು ಎದ್ದುಬಿಟ್ಟು ನೀವು ಮಾಡ್ಬೋದು, ಆ ಥರನೂ ಮಾಡ್ಕೋಬೋದು. ನಮಗೆ ಈ ಥರನೇ ಮಾಡಿದರೆ ಚೆನ್ನಾಗಿ ಅನ್ಸೋದು. ಹಾಗಾಗಿ ನೀವು ಬಡ್ಸ್ ಯೂಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿದರೆ ಕಾಟನ್ನ ಒಂದು ಸ್ಟಿಕ್ಕಿಗೆ ಈ ಥರ ಸುತ್ತಿಬಿಟ್ಟು ಹಚ್ಕೋಬೋದು. ನೋಡಿ ನಿಧಾನಕ್ಕೆ ಈ ಥರ ಹಚ್ಕೊಳ್ಳಿ. ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗೋವಷ್ಟು ಹಾಕಿ ಆ ಪೌಡ್ರನ್ನ ಹಾಕಿ ಕ್ಲೋಸ್ ಮಾಡಿ. ನೋಡಿ ಫ್ರೆಂಡ್ಸ್, ನಾನು ಇಷ್ಟು ಮಾಡಿಟ್ಟಿದ್ದೀನಿ. ಇನ್ನು ಜಾಸ್ತಿ ಆಗುತ್ತೆ ಫ್ರೆಂಡ್ಸ್, ನಾನು ಹಾಗೆ ಬಾಕ್ಸಲ್ಲಿ ಎತ್ತಿಟ್ಟಿದ್ದೀನಿ. ಇಷ್ಟು ಸಾಕು, ನಾವು 3 ಜನ ಇರೋದಾಗಿ. ನೋಡಿ ಒಂದು ಪ್ಯಾನ್ಗೆ ಎಣ್ಣೆನ ಹಾಕಿ ಬಿಸಿ ಮಾಡೋದಕ್ಕಿಟ್ಟಿದ್ದೆ, ಈಗ ಬಿಸಿ ಆಗ್ತಾ ಇದೆ. ಅದನ್ನು ಇದರೊಳಗೆ ಹಾಕಿ ನೀಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿ ಟ್ರಾನ್ಸ್ಫರ್ ಮಾಡಿ ಫ್ರೆಂಡ್ಸ್, ಒಂದು ಬಾಕ್ಸಲ್ಲಿ ಅಥವಾ ಸ್ವಲ್ಪ ಆರಿದ್ಮೇಲೆ ತಣ್ಣಗಾದಮೇಲೆ ನೀವು ಬಾಕ್ಸಲ್ಲಿ ಸ್ಟೋರ್ ಮಾಡ್ಬೋದು, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅನಿಸುತ್ತೆ, ಕರ್ಜಿಕಾಯಿ ಯಾರಿಗೆ ತಾನೇ ಇಷ್ಟ ಇರಲ್ಲ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಇರುತ್ತೆ ಫ್ರೆಂಡ್ಸ್. ನಾನು ಮಾಡೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ನಾನು ಮಾಡೋ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಥ್ಯಾಂಕ್ ಯು ಫಾರ್ ವಾಚ್.